ನಮಸ್ಕಾರ. ಇವತ್ತು ನಾನು ಓದ್ತಿರೋ ಕವನ ಲೋಕನಿಂದಿತಳ ಅಂತರಂಗ. ಬರೆದಿರೋದು ವಿಭಾ. ಕವನ ಸಂಕಲನ ಜೀವ ಮಿಡಿತದ ಸದ್ದು. ಲೋಕನಿಂದಿತಳ ಅಂತರಂಗ. ನನಗೆ ಏನೋ ಆಗಿದೆ. ಜಗದ ಜನರೇ, ನನ್ನ ಹೃದಯದ ಮಾತು ಕೇಳಿ, ನನ್ನನ್ನು ಮೌನಿಯಾಗಿರಲು ಬಿಡಿ. ನಾನು ದುಃಖವನ್ನು ಖುಷಿ ಎಂದು ಹೇಗೆ ತಿಳಿಯಲಿ, ಹಾಗೆ ಹೇಳುವವರು ಹೇಳುತ್ತಾ ಹೋಗಲಿ. ನನ್ನ ಕನಸುಗಳು ನಾನು ಹುಟ್ಟುವ ಮುನ್ನವೇ ತಿಜೋರಿಗಳ ಪಾಲಾಗಿದ್ದವು. ನನ್ನ ತುಟಿಯಂಚಿನ ನಗು ಒದ್ದೆ ಎವೆಗಳ ಒಡಲಲ್ಲಿ. ಧರ್ಮದ ಮೊಹರೊತ್ತಿದ ಬಂಧಿಖಾನೆಯ ಗೆಳೆಯರು. ಹೆಸರಿಲ್ಲದೆ ಬೆಳೆದ ನಾನು ಬದುಕಿನ ಖಾಲಿ ಕಾಗದದಲ್ಲಿ ಕಡುಪಾಪಿಯೊಬ್ಬನ ಮುಕ್ತಿಯ ಕುರಿತು ಮಾತಾಡಿದೆ. ಈ ಲೋಕ ನನ್ನ ಖಾಸಗಿತನವನ್ನು ಕುತೂಹಲದಿಂದ ನೋಡಿತು. ವಿದ್ರೋಹದ ಪಟ್ಟ ಕಟ್ಟಿತು. ಅವನ ಪ್ರೀತಿಯ ಹೊರತು ಬೇರೆ ಬದುಕಿಲ್ಲವೆನ್ನಿಸಿ ನಾನು ಅವನಿಗಾಗಿ, ಅವನ ಮಡಿಲಿಗಾಗಿ ಹಾತೊರೆದೆ. ಈ ಜಗದ ನಾಲಿಗೆ ಪ್ರೀತಿಸುವುದು ಮಹಾಪರಾಧವೆಂದಿತು. ಬಹಿಷ್ಕಾರದ ತೊಟ್ಟಿಲಲ್ಲಿ ಲೋಕನಿಂದೆಯ ಲಾಲಿ ಹಾಡಿತು. ಜಗದ ಜನರೇ, ನಾನು ನಗಲಿಲ್ಲ, ಅಳಲಿಲ್ಲ, ಧರ್ಮಲೋಕದ ಶ್ರೇಷ್ಠ ನಾರಿಯ ಪಟ್ಟಕ್ಕೆ ಆಸೆ ಪಡಲಿಲ್ಲ. ಲೋಕವೆಳೆದ ಗೆರೆಗಳನ್ನೆಲ್ಲ ದಾಟಿ ಬಂದೆ. ನನ್ನ ಸಾಂಗತ್ಯಕ್ಕೀಗ ಅಕ್ಕ, ಮೀರಾ, ರಾಧೆಯರ ಜಗತ್ತಿದೆ. ಮಿಗಿಲಾಗಿ ಸದಾ ಪುಟಿವ ಅವನ ಒಲವಿನ ಒರತೆ ಇದೆ. ಲೋಕನಿಂದಿತಳ ಅಂತರಂಗ. ವಿಭಾ, ನಮಸ್ಕಾರ.